ಮನುಷ್ಯನಿಗೆ ಆರೋಗ್ಯದ ವಿಚಾರದಲ್ಲಿ ಯಾವುದರಿಂದ ಯಾವ ಸಮಯದಲ್ಲಿ ಸಹಾಯ ಆಗುತ್ತದೆ ಎಂದು ಊಹಿಸಲು ಕೂಡ ಸಾಧ್ಯವಿಲ್ಲ. ನಾವು ಬೇಡ, ಇದು ನಿಷ್ಪ್ರಯೋಜಕ ಎಂದು ಬಿಟ್ಟಂತಹ ಬಹುತೇಕ ವಸ್ತುಗಳಿಂದ ನಮಗೆ ನಮ್ಮ ಊಹೆಗೂ ಮೀರಿ ಲಾಭಗಳು ಸಿಗುತ್ತವೆ. ಆದರೆ ನಾವೇ ನಿರ್ಲಕ್ಷ್ಯತೆಯಿಂದ ಅಂತಹ ವಸ್ತುಗಳನ್ನು ಕಡೆಗಣಿಸುತ್ತೇವೆ. ಅಂತಹವುಗಳಲ್ಲಿ ಹಸುವಿನ ಗಂಜಲ ಅಥವಾ ಗೋಮೂತ್ರ ಕೂಡ ಒಂದು. ಇದನ್ನು ಕೇವಲ ಗೃಹ ಪ್ರವೇಶದ ಸಂದರ್ಭದಲ್ಲಿ ಮನೆ ಸ್ವಚ್ಛ ಮಾಡಲು ಬಳಸುತ್ತಾರೆ. ನಮಗೆಲ್ಲ ಗೊತ್ತಿರುವುದು ಇಷ್ಟೇ, ಆದರೆ ಆರೋಗ್ಯದ ವಿಚಾರದಲ್ಲಿ ಇದರ ಚಮತ್ಕಾರ ಅಷ್ಟಿಷ್ಟಲ್ಲ. ಹಾಗಾದ್ರೆ ಈ ಹಸುವಿನ ಗಂಜಲ ಅಥವಾ ಗೋಮೂತ್ರದಿಂದ ನಮಗೆ ಸಿಗುವಂತಹ ಆರೋಗ್ಯದ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ. ಕೆಲವೊಂದು ರಾಸಾಯನಿಕ ಅಂಶಗಳು ಹಸುವಿನ ಗಂಜಲದಲ್ಲಿ ಇರುವುದರಿಂದ ಇದನ್ನು ಆಂಟಿ ಮೈಕ್ರೋಬಿಯಲ್ ಎಂದು ಕರೆಯಬಹುದು. ಏಕೆಂದರೆ ಗಂಜಲದಲ್ಲಿ ಕ್ರಿಯಾಟಿನೈನ್, ಕಾರ್ಬೋಲಿಕ್ ಆಮ್ಲ, ಫಿನಾಲ್, ಕ್ಯಾಲ್ಸಿಯಂ ಮತ್ತು ಮ್ಯಾಂಗ್ನೀಸ್ ಇರುವುದರಿಂದ ಇದು ಸೂಕ್ಷ್ಮಾಣುಗಳ ವಿರೋಧಿಯಾಗಿ ಕೆಲಸ ಮಾಡುತ್ತದೆ. ದೇಹದಲ್ಲಿ ಪ್ರಲಾಪ ತೋರುವ ಟೈಫಾಯ್ಡ್ ಮತ್ತು ಇನ್ನಿತರ ಸೂಕ್ಷ್ಮಾಣುಗಳ ತೊಂದರೆಯಿಂದ ಇದು ರಕ್ಷಣೆ ಮಾಡುತ್ತದೆ. ಇನ್ನು ನಮ್ಮ ದೇಹದಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ಎಂಟ್ರಿ ಕೊಟ್ಟ ಮೇಲೆ ನಾವು ತೆಗೆದುಕೊಳ್ಳುವ ಔಷಧಿಗಳಿಗೆ ಅವು ಪ್ರತಿರೋಧ ಒಡ್ಡುತ್ತವೆ. ಅಂದರೆ ನಾವು ತೆಗೆದುಕೊಳ್ಳುವ ಔಷಧಿಗಳು ಅವುಗಳ ಮೇಲೆ ಕೆಲಸ ಮಾಡುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಹಸುವಿನ ಗಂಜಲ ಸೂಕ್ಷ್ಮಾಣುಗಳ ಪ್ರತಿರೋಧತೆಯನ್ನ ಸುಲಭವಾಗಿ ಹೋಗಲಾಡಿಸುತ್ತದೆ ಮತ್ತು ಔಷಧಿಗಳ ಪ್ರಭಾವ ಅವುಗಳ ಮೇಲೆ ಆಗಿ ಅವು ನಾಶವಾಗುವಂತೆ ಮಾಡುತ್ತದೆ. ಇನ್ನು ನಿಮಗೆ ನಿಂಬೆ ಹಣ್ಣಿನ ರಸ ಮತ್ತು ಬೇವಿನ ರಸಗಳ ಪ್ರಭಾವಗಳ ಬಗ್ಗೆ ಗೊತ್ತಿರಬಹುದು. ಇವುಗಳನ್ನ ಆಯುರ್ವೇದ ಪದ್ಧತಿಯಲ್ಲಿ ತಲೆಹೊಟ್ಟು ಸಮಸ್ಯೆಯ ವಿರುದ್ಧ ಬಳಸುತ್ತಾರೆ. ನೆತ್ತಿಯ ಭಾಗದಲ್ಲಿ ಉಂಟಾಗುವ ಫಂಗಸ್ ಸೋಂಕನ್ನ ತಡೆಯಲು ಗಂಜಲ ಬೇವು ಮತ್ತು ನಿಂಬೆಗಿಂತ ಶಕ್ತಿಶಾಲಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಆದರೆ ತುಂಬಾ ಜನರಿಗೆ ಈ ವಿಚಾರ ಗೊತ್ತಿಲ್ಲ. ಇನ್ನು ನಿಮಗೆ ಚರ್ಮದ ಮೇಲೆ ಎಲ್ಲಾದರೂ ಗಾಯಗಳು ಉಂಟಾಗಿದ್ದರೆ ಅದಕ್ಕೆ ಸುಲಭ ಪರಿಹಾರವಾಗಿ ನೀವು ಗಂಜಲವನ್ನ ಔಷಧಿಯ ಹಾಗೆ ಬಳಸಬಹುದು. ಇದು ಬಹಳ ಬೇಗನೆ ಗಾಯವನ್ನ ವಾಸಿ ಮಾಡುತ್ತದೆ ಮತ್ತು ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗುವುದಿಲ್ಲ. ಬೇಕಿದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಬಹುದು. ಇನ್ನು ನೀವು ಯಾವುದೇ ಆಹಾರ ಸೇವನೆ ಮಾಡಿದರೂ ಅದರಿಂದ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಪೌಷ್ಟಿಕ ಸತ್ವಗಳು ಸಿಗಬೇಕು ಅಥವಾ ಅದರಿಂದ ಆರೋಗ್ಯದ ಲಾಭಗಳು ಸಿಗಬೇಕು ಅದು ಪೂರ್ತಿ ಪ್ರಮಾಣದಲ್ಲಿ ಸಿಗುವುದಿಲ್ಲ ಎಂದು ನಂಬಲಾಗಿದೆ. ಇದಕ್ಕೆ ಬೇರೆ ಬೇರೆ ಕಾರಣಗಳು ಸಹ ಇರಬಹುದು. ಆದರೆ ಹಸುವಿನ ಗಂಜಲ ಇದಕ್ಕೆಲ್ಲ ಒಂದು ಒಳ್ಳೆಯ ಪರಿಹಾರ ಕೊಡುತ್ತದೆ. ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕೂಡ ಇದರಿಂದ ಹೆಚ್ಚುತ್ತದೆ. ಇನ್ನು ಹಸುವಿನ ಗಂಜಲದಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶಗಳು ಹೆಚ್ಚಾಗಿದೆ. ಇದು ನಿಮ್ಮ ದೇಹದ ಫ್ರೀ ರಾಡಿಕಲ್ ಅಂಶಗಳನ್ನು ಹೋಗಲಾಡಿಸುವ ಜೊತೆಗೆ ಆಕ್ಸಿಡೇಟಿವ್ ಒತ್ತಡವನ್ನು ನಿವಾರಣೆ ಮಾಡುತ್ತದೆ. ಇದರಿಂದ ಸಹಜವಾಗಿ ಇದರಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಲಕ್ಷಣಗಳು ಕಂಡುಬರುತ್ತವೆ. ಸಂಪೂರ್ಣವಾಗಿ ಅಲ್ಲದಿದ್ದರೂ ತಾತ್ಕಾಲಿಕವಾಗಿ ಕ್ಯಾನ್ಸರ್ ಹೆಚ್ಚಾಗದಂತೆ ತಡೆಯುತ್ತದೆ. ಇನ್ನು ಒಂದು ವೇಳೆ ನಿಮಗೆ ರಕ್ತದೊತ್ತಡ ಮತ್ತು ಮಧುಮೇಹ ಈ ರೀತಿಯ ದೀರ್ಘಕಾಲ ಕಾಡುವ ಆರೋಗ್ಯ ತೊಂದರೆಗಳು ಇದ್ದರೆ ಹಸುವಿನ ಗಂಜಲವನ್ನ ನಿಮ್ಮ ದಿನನಿತ್ಯದ ಪದ್ಧತಿಯಲ್ಲಿ ಸೇರಿಸಿಕೊಳ್ಳುವ ಮುಂಚೆ ಯಾವುದಕ್ಕೂ ಒಮ್ಮೆ ವೈದ್ಯರನ್ನ ಸಂಪರ್ಕಿಸುವುದು ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.